ಕಫದ ಸಮಸ್ಯೆ, ಶೀತದ ಸಮಸ್ಯೆ, ಕೆಮ್ಮಿನ ಸಮಸ್ಯೆ ಆದಷ್ಟು ಬೇಗ ಪಟ್ಟಂತೇಳಿ ಹೋಗುತ್ತೆ. ನಾನಿಲ್ಲಿ ವಿಳ್ಯದೆಲೆನ ತೊಗೊಂಡಿದ್ದೀನಿ. ವಿಳ್ಯದೆಲೆನ ತೊಟ್ಟು ಮತ್ತು ಮುಂದೆ ಚಿಗುರನ್ನು ತೆಗೆದಿದ್ದೀನಿ. ಅದ್ರ ಮೇಲೆ ಒಂದು ದೊಡ್ಡ ಪತ್ರೆ ಎಲೆಯನ್ನು ತೊಗೊಂಡಿದ್ದೀನಿ. ಇದನ್ನೆಲ್ಲ ಕ್ಲೀನಾಗಿ ತೊಳ್ಕೊಂಡು ನಂತರ ಬಳಸಬೇಕು. ಇವಾಗ 2 ಕಾಳುಮೆಣಸು, 2 ಲವಂಗ, ಚಿಕ್ಕದಾಗಿರೋಂಥ ಒಂದು ಕಲ್ಲುಪ್ಪು, ಚೂರೇ ಚೂರು ಓಂಕಾಳು, ಅದ್ರ ಜೊತೆಗೆ ಚೂರೇ ಚೂರು ಜೇನುತುಪ್ಪ ಇಷ್ಟನ್ನು ಹಾಕ್ಕೊಂಡು ಇದನ್ನು ನೋಡಿ ತಾಂಬೂಲದ ಥರ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆನಲ್ಲಿ ಜಗ್ದು ತಿನ್ನಿ. ಈ ರೀತಿ ತಿನ್ನೋದ್ರಿಂದ ಕಫದ ಸಮಸ್ಯೆ, ಶೀತದ ಸಮಸ್ಯೆ, ಕೆಮ್ಮಿನ ಸಮಸ್ಯೆ ಆದಷ್ಟು ಬೇಗ ಪಟ್ಟಂತೇಳಿ ಹೋಗುತ್ತೆ.